ಈ ತಂಬಲ್ಲಿ ಲೆಫ್ಟ್ ಹ್ಯಾಂಡ್, ಇದು ಲೆಫ್ಟ್ ಹ್ಯಾಂಡಲ್ಲಿ ತಂಬು ಈ 2 ಲೈನ್ಗೂ ಕೆಳಗಡೆ, ಸೊ ಸೆಂಟರ್ ಬರಲ್ಲ, ಸ್ವಲ್ಪ ಇನ್ನು ಕೆಳಗಡೆ ಬರುತ್ತೆ. ಪಿಂಕ್ ಕಲರು ಕ್ಲಾಕ್ ವೈಸ್ ಹಾಕಬೇಕು, ಯಾವುದೇ ಕಲರ್ ಅಪ್ಲೈ ಮಾಡುವಾಗ ಕ್ಲಾಕ್ ವೈಸ್ ಹಾಕಬೇಕು. ಸೊ ಇದು ಬಂದು ಬ್ರೈನ್ ರಿಲೇಟೆಡ್ ಡಿಸಾರ್ಡರ್ಸ್ನ ಕಂಟ್ರೋಲ್ ಮಾಡುತ್ತೆ, ಸ್ಟ್ರೆಸ್ ರಿಲೀಫ್ ಮಾಡುತ್ತೆ ಮತ್ತು ಟೆನ್ಷನ್ ಫ್ರೀ ಮಾಡುತ್ತೆ. ಸೊ ಇದು ಈ ಬ್ರೈನ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ ನಿಮಗೆ ಒಳ್ಳೆ ಪರಿಹಾರ ಕೊಡುತ್ತೆ. ಸೊ ಮತ್ತು ಸೇಮ್ ಲೆಫ್ಟ್ ಹ್ಯಾಂಡ್, ಇದು ಬಂದು ಈ ರಿಂಗ್ ಫಿಂಗರ್ ಫೋಲ್ಡ್ ಮಾಡಿದ್ರೆ ಇಲ್ಲೊಂದು ಪಾಯಿಂಟ್ ಬರುತ್ತೆ. ಸೊ ಇಲ್ಲಿ ಬಂದು ಗ್ರೀನ್ ಕಲರ್, ಡಾರ್ಕ್ ಗ್ರೀನ್. ಸೊ ಈ ಡಾರ್ಕ್ ಗ್ರೀನ್ ಬಂದು ಗ್ಯಾಸ್ಟ್ರೈಟಿಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಕೊಡುತ್ತೆ. ಸೊ ಇದು ಯಾವುದೇ ಟ್ರೀಟ್ಮೆಂಟ್ ತೊಗೊಂಡ್ರು ಇದು ರೆಗ್ಯುಲರಾಗಿ ಹಾಕ್ಕೊಳ್ಬೇಕು. ಸೊ ಅದರಿಂದ ತುಂಬ ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ಈಗ ಇದು ಡಾರ್ಕ್ ಬ್ಲೂ ಕಲರು. ಸೊ ಇಲ್ಲಿ ತಂಬಲ್ಲಿ ಈ ಉಬ್ಬಿರೋ ಒಂದು ಪಾರ್ಟ್ ಬರುತ್ತೆ ಈ ಸೆಂಟರಲ್ಲಿ. ಸೊ ಈ ಸೆಂಟರಲ್ಲಿ ಇಲ್ಲಿ ಹಾಕಬೇಕು. ಇಲ್ಲಿ ಬಂದು ಇದು ಫೀವರ್ಗೆ ಹೆಲ್ಪ್ ಆಗುತ್ತೆ. ನಿಮಗೆ ನೋಸ್ ಬ್ಲಾಕ್ ಆಗಿರೋದು, ರನ್ನಿಂಗ್ ನೋಸು ಆ ಥರ ಇರುವಾಗ ನೀವು ಬ್ಲಾಕ್ ಅಪ್ಲೈ ಮಾಡಬೇಕು. ಆಲ್ಮೋಸ್ಟು ಬ್ಲೂ ಹಾಕುವಾಗ ನಿಮಗೆ ಈಗ ಬ್ರೀದಿಂಗ್ ಪ್ರಾಬ್ಲಮ್ಮು ಆ ಥರದ್ದೆಲ್ಲ ಏನಾದರೂ ಇದ್ದಾಗ ಇದು ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇದು ಬಂದು ನಿಮಗೆ ಫೀವರ್ಗೆ ಒಳ್ಳೆ ಟ್ರೀಟ್ಮೆಂಟ್ ಆಗುತ್ತೆ. ಇದು ಬಂದು ರಿಂಗ್ ಫಿಂಗರಲ್ಲಿ ಈ ಥರ 3 ಡಾಟ್ ಬರುತ್ತೆ. ಈ ಥರ ಬ್ಲೂ ಅಪ್ಲೈ ಮಾಡೋದ್ರಿಂದ ನಿಮಗೆ ಫೀವರ್ ಕಂಟ್ರೋಲ್ ಆಗುತ್ತೆ. ಮತ್ತು ನಿಮಗೆ ಬಿ ಪಿದು ವೇರಿಯೇಷನ್ ಏನೇ ಇದ್ದರೂ ಇದು ಬಂದು ಕಂಟ್ರೋಲ್ ಮಾಡಿ ಒಂದು ಲೆವೆಲಿಗೆ ತೊಗೊಂಡು ಬರುತ್ತೆ. ಇದು ಇಂಡೆಕ್ಸ್ ಫಿಂಗರು. ಈ ಇಂಡೆಕ್ಸ್ ಫಿಂಗರಲ್ಲಿ ಫ್ರಂಟಲ್ಲಿ ಈ ಸೈಡ್ಗೆ ಬ್ಲಾಕ್, ಈ ಲೈನ್ ಮೇಲೆ ಬರಬೇಕು, ಇಲ್ಲಿ ಬ್ಲಾಕ್ ಅಪ್ಲೈ ಮಾಡಬೇಕು. ಇದು ಬಂತು ನಿಮಗೆ ಇಮ್ಯುನಿಟಿ ಪವರ್ ರೈಸ್ ಆಗುತ್ತೆ. ಇದು ಎಮರ್ಜೆನ್ಸಿ ಪಾಯಿಂಟ್ ಅಂತಲೂ ಹೇಳ್ತೀವಿ. ಈ ಪಾಯಿಂಟ್ ಹಾಕೋದ್ರಿಂದ ಒಂದು ಎಮರ್ಜೆನ್ಸಿ ಮೂಮೆಂಟಲ್ಲಿ ಇರುವಾಗ ಈ ಪಾಯಿಂಟ್ ಅಪ್ಲೈ ಮಾಡಿದಾಗ ಅವ್ರಿಗೆ ಅದು ಲೈಫ್ ಕೊಡುತ್ತೆ ಅಂತ ಹೇಳ್ಬೋದು. ಮತ್ತು ಈ ಪಾಯಿಂಟು ಇಲ್ಲಿ ಈ ಲೈನ್ಗಿಂತ ಸ್ವಲ್ಪ ಮೇಲ್ ಬರುತ್ತೆ, ಇಲ್ಲೂ ಬ್ಲ್ಯಾಕ್ ಕಲರ್ ಅಪ್ಲೈ ಮಾಡಬೇಕು. ಈ ಬ್ಲ್ಯಾಕ್ ಕಲರು ಇದು ಬಂದು ನಿಮಗೆ ಥ್ರೋಟ್ ಪೇಯ್ನು, ಥ್ರೋಟ್ ಸ್ವೆಲ್ಲಿಂಗು ಮತ್ತು ಫೀವರು, ಇನ್ಫೆಕ್ಷನ್ನು ಆ ಥರದ್ದಕ್ಕೆಲ್ಲ ನಿಮಗೆ ಹೆಲ್ಪ್ ಆಗುತ್ತೆ. ಸೇಮ್ ಇಂಡೆಕ್ಸ್ ಫಿಂಗರಲ್ಲಿ ಇಲ್ಲಿ ಬ್ಯಾಕ್ ಸೈಡ್ ಬರುತ್ತೆ, ಇಲ್ಲಿ ಫೋಲ್ಡ್ ಮಾಡೋ ಈ ಜಾಯಿಂಟ್ ಬರುತ್ತಲ್ಲ, ಈ ಜಾಯಿಂಟಲ್ಲಿ ಇಲ್ಲಿ ಕಾರ್ನರಲ್ಲಿ ಇಲ್ಲೂ ಅಷ್ಟೇ ಬ್ಲ್ಯಾಕ್ ಕಲರ್ ಅಪ್ಲೈ ಮಾಡಬೇಕು. ಇದು ಬಂದು ಫೀವರ್ ಕಾರಣನೇ ಇಲ್ಲದೆ ನಮಗೆ ಫೀವರ್ ಬಂದಿರುತ್ತೆ, ಕೋಲ್ಡು ಕಾಫು ಏನೂ ಇರಲ್ಲ, ನಮಗೆ ಫೀವರ್ ಇರುತ್ತೆ, ಬಟ್ ಬಾಡಿ ಒಳಗಡೆ ಏನೋ ಒಂದು ಇನ್ಫೆಕ್ಷನ್ ಇರುತ್ತೆ. ಸೊ ಅದರಿಂದ ನಮಗೆ ಫೀವರ್ ಕಾಣಿಸ್ಕೊಂಡಿರುತ್ತೆ, ಅದು ನಮ್ಗೆ ಗೊತ್ತಿರಲ್ಲ. ಸೊ ಆ ಥರ ರಿಲೇಟೆಡ್ ಫೀವರ್ಗೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಆ್ಯಂಗ್ಸೈಟಿಗೆ ಹೆಲ್ಪ್ ಮಾಡುತ್ತೆ. ಮತ್ತು ವ್ರಿಸ್ಟ್ ಪೇಯ್ನು, ಟೂತ್ ಪೇಯ್ನ್, ಹಲ್ಲು ನೋವಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಮತ್ತು ಹೊಟ್ಟೆ ಹಿಂಡ್ದಂಗೆ ಆಗೋದು, ಹೊಟ್ಟೆ ನೋವು ಆ ಥರದಕ್ಕೆಲ್ಲ ಈ ಪಾಯಿಂಟು ತುಂಬಾ ಹೆಲ್ಪ್ ಆಗುತ್ತೆ. ಈ 2 ಪಾಯಿಂಟು ಮತ್ತು ಇಲ್ಲಿರೋ ಈ ಬೆರಳಿಗೆ ಹಾಕಿರೋ 3 ಪಾಯಿಂಟು 2 ಕೈಗೂ ಹಾಕಬೇಕು, ಒಂದೇ ಕೈಗೆಲ್ಲ 2 ಕೈಗೂ ಅಪ್ಲೈ ಮಾಡಬೇಕು. ಸೊ ಇದು ಮಿಡಲ್ ಫಿಂಗರು. ಸೊ ಮಿಡಲ್ ಫಿಂಗರ್ ಇದು ಲೆಫ್ಟ್ ಹ್ಯಾಂಡು. ಸೊ ಇಲ್ಲಿ ಬ್ಯಾಕ್ ಸೈಡು ಫಸ್ಟ್ ಫೋಲ್ಡಿಂಗ್ ಬರುತ್ತಲ್ಲ, ಇಲ್ಲಿ ಇದು ಸ್ವಲ್ಪ ಮೇಲೆ ಇಲ್ಲಿ ಬರಬೇಕು. ಇದು ಬಂದು ಹೋಲ್ ಬಾಡಿ ಪೇಯ್ನು ಮತ್ತು ಕಣ್ಣು ಸುತ್ತು ಒಂಥರ ಇಚ್ಚಿಂಗ್ ಇರೋದು, ತುಂಬ ರಬ್ ಮಾಡಬೇಕಂತ ಅನಿಸೋದು, ಆ ಥರ ಇರಿಟೇಷನ್ನು, ಈ ಥರ ಪ್ರಾಬ್ಲಮ್ಗೆಲ್ಲ ಇದು ಹೆಲ್ಪ್ ಆಗುತ್ತೆ. ಮತ್ತು ಎನರ್ಜಿ ಕೊಡುತ್ತೆ. ಇದು ಎನರ್ಜಿ ಬೂಸ್ಟರ್ ಅಂತ ಹೇಳ್ಬೋದು. ಎನರ್ಜಿಗೋಸ್ಕರ ಒಳ್ಳೆ ಪಾಯಿಂಟ್ ಇದು ಎರಡು ಕೈಗೂ ಅಪ್ಲೈ ಮಾಡಬೇಕು. ಇದು ಲೆಫ್ಟ್ ಹ್ಯಾಂಡಲ್ಲಿ ಮಿಡಲ್ ಫಿಂಗರು ಈ ನೇಲ್ ಕಾರ್ನರಲ್ಲಿ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬರುತ್ತೆ. ಇದು ಎಲ್ಲೋ ಕಾಣೋದಿಲ್ಲ ಸರಿಯಾಗಿ, ಲೈಟ್ ಕಲರಿಂದ ಕಾಣಲ್ಲ ನೋಡಿ, ಇಲ್ಲಿ ಹಾಕಿದ್ದೀನಿ. ಸೊ ಇದು ಬಂದು ಫೀವರ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಇದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿದ್ದರೆ ಇದು ಒಳ್ಳೆ ಪಾಯಿಂಟ್. ಇದು ತುಂಬಾ
ಹೆಲ್ಪ್ ಮಾಡುತ್ತೆ ಹಾರ್ಮೋನ್ ಇಂಬ್ಯಾಲೆನ್ಸ್ಗೆ. ಸೊ ಇದೂ ಅಷ್ಟೇ ಎರಡೂ ಕೈಗೂ ಅಪ್ಲೈ ಮಾಡಬೇಕು. ಇದು ಯೆಲ್ಲೋ ಕಲರ್ ಹಾಕಿದ್ವಲ್ಲ, ಇದು ಬಂದು ಟುವರ್ಡ್ಸ್ ಸ್ಮಾಲ್ ಫಿಂಗರ್ ಈ ಕಡೆಗೆ ಬರುತ್ತೆ. ಕರೆಕ್ಟಾಗಿ ನೋಡ್ಕೊಳ್ಳಿ, ಕರೆಕ್ಟಾಗಿ ನೋಡಿಕೊಂಡು ಅಪ್ಲೈ ಮಾಡಿ. ಇದು ವೆರಿ ಇಂಪಾರ್ಟೆಂಟ್ ಪಾಯಿಂಟು. ಇಲ್ಲಿ ನೋಡಿ, ಈ ಜಾಯಿಂಟ್ಗೆ ಮತ್ತು ಈ ಜಾಯಿಂಟ್ಗೆ ನಾವು ಬ್ಲ್ಯಾಕ್ ಕೂಡ ಅಪ್ಲೈ ಮಾಡ್ಬೋದು. ಇದು ಬಂದು ಥ್ರೋಟ್ ಇನ್ಫೆಕ್ಷನ್ಗೆ, ಫೀವರ್ಗೆ, ಮತ್ತು ಸ್ಟಮಕ್ ಪೇಯ್ನು, ಇನ್ಫೆಕ್ಷನ್ಸು, ಯಾವುದೇ ಥರ ಪ್ರಾಬ್ಲಮ್ಸ್ ಇದ್ರೂ ಇದರಿಂದ ಸಾಲ್ವ್ ಆಗುತ್ತೆ. ಸೊ ಇಲ್ಲಿ ನಾವು ಬ್ಲ್ಯಾಕ್ ಕಲರ್ ಕೂಡ ಅಪ್ಲೈ ಮಾಡ್ಬೋದು, ಅಥವಾ ಈ ಥರ ಮೇಥಿ ಪಟ್ಟಿ ನೋಡಿ, ಈ ಥರ ಮೆಂತೆ ಕಾಳನ್ನ, ಇದು ಬಂದು ಪೇಪರ್ ಟೇಪ್ ಅಂತ, ಈ ಪೇಪರ್ ಟೇಪ್ಗೆ ಮೆಂತೆ ಕಾಳು ಈ ಥರ ಅಂಟಿಸ್ಬಿಟ್ಟು ಇದನ್ನು ಈ ಜಾಯಿಂಟ್ಗೆ ಹಾಕಬೇಕು. ಸೊ ಹಾಕೋದ್ರಿಂದ ನೀವು ಮಾಡಿ ನೋಡಿದಾಗ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಫಸ್ಟು ನೀವು ಯಾವುದೇ ಒಂದು ಹೆಲ್ತ್ ಇಶ್ಯೂಸ್ ಬಂದಾಗ ಇದನ್ನು ಟ್ರೈ ಮಾಡಿ ನೋಡಿ. ಅಂದರೆ ಒಂದೇ ದಿನಕ್ಕೆ ಒಂದೇ ಸಾರಿ ಎಲ್ಲ ಸರಿ ಹೋಗಬೇಕು, ಎಲ್ಲ ರಿಸಲ್ಟ್ ಬರಬೇಕು ಅನ್ನೋದನ್ನು ಅಂದ್ಕೋಬೇಡಿ. ಸ್ವಲ್ಪ ಹಾಕಿ ನೋಡಿ, ವೆಯ್ಟ್ ಮಾಡಿ. ಇದು ನೀವು ಹಾಕಿ ಒಂದು ಹಾಫ್ ಆನ್ ಅವರ್ 1 ಅವರ್ಗೆಲ್ಲ ನಿಮಗೆ ಅದರ ಡಿಫ್ರೆನ್ಸ್ ಕಾಣಿಸುತ್ತೆ. ಬಟ್ ನೀವು ಅದನ್ನು ಅಟ್ಲೀಸ್ಟ್ ಒಂದು ಅಂದರೆ ನಿಮಗೆ ಹುಷಾರಿಲ್ಲದೆ ಇದ್ದಾಗ ಒಂದು 3-4 ಡೇಸ್ ಕಂಟಿನ್ಯೂಸ್ ಆಗಿ ಹಾಕಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮತ್ತು ಕೆಲವು ಪಾಯಿಂಟನ್ನು ಡೈಲಿ ಹಾಕಿ ನಿಮಗೆ ಹೊರಗಡೆ ಇನ್ಫೆಕ್ಷನ್ ಬರೋದನ್ನು ಅವಾಯ್ಡ್ ಮಾಡ್ಬೋದು. ಅದನ್ನು ಹೇಳ್ತೀನಿ ನೋಡಿ. ಇದು ಈ ಪಾಯಿಂಟು, ಈ ಬ್ಲ್ಯಾಕು ಇದಿದೆಯಲ್ಲ, ಈ ಪಾಯಿಂಟು ಮತ್ತು ಇಲ್ಲಿ ಪಿಂಕ್ ಮತ್ತು ಇಲ್ಲಿ ಗ್ರೀನ್ ಇದೆಯಲ್ಲ, ಇದು ರೆಗ್ಯುಲರಾಗಿ ಹಾಕಿ. ನಿಮಗೆ ಯಾವುದೇ ಇನ್ಫೆಕ್ಷನ್ನು ಬರೋದು ತಡಿಬೋದು, ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಆ ಥರದನ್ನೆಲ್ಲ ನೀವು ಕಂಟ್ರೋಲ್ ಮಾಡ್ಬೋದು. ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ ನಿಮಗೆ ಸ್ಟ್ರೆಸ್ ರಿಲೀಫ್ ಕೊಟ್ಟು ಒಳ್ಳೆ ನಿದ್ದೆ ಕೂಡ ಕೊಡುತ್ತೆ. ಸೊ ಇದು ಅಪ್ಲೈ ಮಾಡಿ ನೋಡಿ, ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು.